Hello everyone, welcome to my YouTube channel. I am your Raghunatha R, Assistant Master, Government High School, Badavanalli, Madugiri Taluk, Tumkur District. Dear students, in the last video, we discussed about meaning and importance of transport, mode of transports, and also we learnt about the importance of road transports. In this video, I am going to explain about the types of roads. Dear students, do you know the various types of roads? Yes. On the basis of physical structure, the roads can be divided into metal roads and unmetal roads. Unmetal roads are also called as mud roads. On the basis of physical structure, bhautikavagittakkanta rachaneya aadharada mele rastegalannu navu eradu bhagamagi eradu vidagalagi vingadistivi. Ondu metal road, another one is unmetal road or mud road. Metal roads which are constructed with the cement, concrete or asphalt. Metal roads which are constructed with cement, concrete. CC road anta navu enu heltivalla hallugalalli ittiche CC road jaasti bandide anta adanna navu metal road anta helibittu karitivi. Metal roads which are constructed with cement, concrete or asphalt. Asphalt means damper anta navu tar rastegalu anta navu enu karitivi adanne asphalt anta karitivi. Asphalt also known as bitumen is a sticky black highly viscous liquid or semi solid form of petroleum anta ee petroleum upa utpannagalalli dambaru saha ondu idanna bitumen andu ant ant agirthakkantaddu idanna naavu rastegalanna maadlikke balastivi tar rastegalu anta en karithivi so inta tar rastegalanne metal road anta karithivi athwa cc rastegalu anta en karithivi cement concrete rastegalu idave avugalanna metal road anta helibittu karithivi so metal road which are constructed with cement, concrete roads or asphalt. Unmetal road which are common in rural areas, they are constructed with soils. So idana mud road antalu karithivi manninda nirmitavagittakkanta rastegalu, they are also known as mud roads. But in nowadays the government, central honorable central government brought a project named Gram Sadak Yojana. Gram Sadak Yojana. Through this yojana, convert mud road into metal roads, convert unmetal roads into metal roads. Gram Sadak Yojana, it is the central government project. Through this yojana, the government tried to convert unmetal road into metal roads. Next, on the basis of construction and maintenance, in the first time, on the basis of physical structure, we divided Indian roads into two types, metal roads and unmetal roads. But on the basis of construction and maintenance, the Indian roads can be divided into five types. One is golden, quadrilateral and super highways, national highways, third one state highways, fourth one district roads, fifth one village roads. On the basis of construction and maintenance, nirvahane nirmana mattu nirvahaneya aadharada mele bharatada rastegalanna navu aidu bhaga martivi. Ondu suvarna chatushkona mattu सूपर हाईवे सूपर हाईवे एरने राष्ट्रीय हद्दारी मूरने राज्य हद्दारी नाकने डिस्ट्रिक्ट रोड्स हल्ली रस्ते अथवा ग्रामीण रस्ते गोल्डन क्वाड्रिलैटरल व्हाट इज द मीनिंग ऑफ गोल्डन क्वाड्रिलैटरल इट इज द प्रोजेक्ट इट इज द रोड प्रोजेक्ट विद फोर टू सिक्स लेन रोड्स नाकृद आर रस्ते चतुष्पथ अथवा षट्पथ रस्ते रस्ते योजने गोल्डन
ಕ್ವಾಡ್ರಿಲ್ಯಾಟ್ರಲ್ ಸುವರ್ಣ ಚತುಷ್ಕೋನ ರಸ್ತೆ ಯೋಜನೆ ಅಂತ ಹೇಳ್ಬಿಟ್ಟು ಕರಿತೀವಿ. ದ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಈಸ್ ಎ ಪ್ರಾಜೆಕ್ಟ್ ವಿತ್ 4 to 6 ಲೇನ್ ರೋಡ್ಸ್. ದ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ರೋಡ್ ಪ್ರಾಜೆಕ್ಟ್ ವಾಸ್ ಸ್ಟಾರ್ಟೆಡ್ ಇನ್ 1999. This highway network connects major cities as well as cultural and industrial centers of India. The Golden Quadrilateral Road Project connects major cities as well as cultural and industrial center of India. ಭಾರತದ ಪ್ರಮುಖ ನಗರಗಳು ಅದರಲ್ಲೂ ಎಸ್ಪೆಷಲಿ ಸಾಂಸ್ಕೃತಿಕವಾಗಿ ಮತ್ತು ಕೈಗಾರಿಕೆಗಳಿಂದ ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ನಗರಗಳನ್ನು ಕನೆಕ್ಟ್ ಮಾಡ್ತಕ್ಕಂಥ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ರಸ್ತೆ ಯೋಜನೆ ಈ ಒಂದು ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಯೋಜನೆ ಆಗಿದೆ. ದ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ರೋಡ್ ಪ್ರಾಜೆಕ್ಟ್ ಲಿಂಕ್ಸ್ ಮೇಜರ್ ಸಿಟೀಸ್ ಲೈಕ್ ಡೆಲ್ಲಿ, ಜೈಪುರ್, ಅಹಮದಾಬಾದ್, ಸೂರತ್, ಮುಂಬೈ, ಪುಣೆ, ಬೆಂಗಳೂರು, ಚೆನ್ನೈ, ವಿಶಾಖಪಟ್ಟಣಂ, ಭುವನೇಶ್ವರ್, ಕೋಲ್ಕತ್ತಾ, ಅಲಹಾಬಾದ್, ಕಾನ್ಪುರ್ ಆ್ಯಂಡ್ ಎಗೇನ್ ಇಟ್ ಕನೆಕ್ಟ್ ಡೆಲ್ಲಿ. ಸೊ ಡೆಲ್ಲಿ ಟು ಡೆಲ್ಲಿ ಇನ್ ಬಿಟ್ವೀನ್ ಜೈಪುರ್, ಅಹಮದಾಬಾದ್, ಸೂರತ್, ಮುಂಬೈ, ಪುಣೆ, ಬೆಂಗಳೂರು, ಚೆನ್ನೈ, ವಿಶಾಖಪಟ್ಟಣಂ, ಭುವನೇಶ್ವರ್, ಕೋಲ್ಕತ್ತಾ, ಅಹಮದಾಬಾದ್, ಕಾನ್ಪುರ್ ದೀಸ್ ಸಿಟೀಸ್ ಆರ್ ಕನೆಕ್ಟೆಡ್ ಬೈ ದ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ರೋಡ್ ಪ್ರಾಜೆಕ್ಟ್. ಇಟ್ ಈಸ್ ದ 4 to 6 ಲೇನ್ ರೋಡ್ಸ್. ನಾಲ್ಕರಿಂದ ಅಂದರೆ ಒಂದೇ ಸಾರಿ ಅಂತಂದರೆ ಎರಡು ಹೋಗ್ತಕ್ಕಂಥದ್ದು ಎರಡು ಬರ್ತಕ್ಕಂಥದ್ದು. 6 ಲೇನ್ ರಸ್ತೆಗಳಂತಂದರೆ ಮೂರು ಒಂದೇ ಸಾರಿ ಹೋಗ್ಬೋದು, 3 ಬಸ್ಸು ಅಥವಾ 3 ಲಾರಿಗಳು ಅಥವಾ 3 ವೆಹಿಕಲ್ ಇನ್ನೊಂದು ಸಾರಿ ಬರ್ಬೋದು. ಹೀಗೆ 4 ಚತುಷ್ಪಥ ಅಥವಾ ಷಟ್ಪಥ ರಸ್ತೆಗಳನ್ನು ಹೊಂದಿರತಕ್ಕಂಥದ್ದು ಇದರ ಒಂದು ವಿಶೇಷತೆ. ಸೊ ದಟ್ ಈಸ್ ದ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ರೋಡ್ ಪ್ರಾಜೆಕ್ಟ್. ಅನದರ್ ಒನ್, ಸೂಪರ್ ಹೈವೇಸ್ ಆರ್ ಡಿವೈಡೆಡ್ ಇಂಟು 2 ಡಿವಿಷನ್ಸ್. ಇಟ್ ಈಸ್ ದ ಒನ್ ಆಫ್ ದ ಬಿಗ್ಗೆಸ್ಟ್ ಆಂಬಿಷನ್ ರೋಡ್ ಪ್ರಾಜೆಕ್ಟ್ ಆಫ್ ದ ಸೆಂಟ್ರಲ್ ಗವರ್ಮೆಂಟ್. ಇಟ್ ಡಿವೈಡೆಡ್ ಇಂಟು 2 ಡಿವಿಷನ್, ದ ನಾರ್ತ್ ಸೌತ್ ಕಾರಿಡಾರ್. ದ ನಾರ್ತ್ ಸೌತ್ ಕಾರಿಡಾರ್ ಅಂದರೆ ಪೂರ್ವ ದಕ್ಷಿಣೋತ್ತರ ಕಾರಿಡಾರ್ ವಿಚ್ ರನ್ಸ್ ಫ್ರಮ್ ಶ್ರೀನಗರ್ ಟು ಕನ್ಯಾಕುಮಾರಿ. ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡುತ್ತೆ? ಶ್ರೀನಗರದಿಂದ ಅಂದರೆ ಉತ್ತರದಲ್ಲಿ ಶ್ರೀನಗರದಿಂದ ಜಮ್ಮು ಕಾಶ್ಮೀರದ ಶ್ರೀನಗರದಿಂದ ದಕ್ಷಿಣದಲ್ಲಿ ತಮಿಳುನಾಡಿನ ಕನ್ಯಾಕುಮಾರಿಯನ್ನು ಇದು ಕನೆಕ್ಟ್ ಮಾಡುತ್ತೆ. ದ ಈಸ್ಟ್ ವೆಸ್ಟ್ ಕಾರಿಡಾರ್ ಪೂರ್ವ ಪಶ್ಚಿಮ ಕಾರಿಡಾರ್ ಇಟ್ ರನ್ಸ್ ಫ್ರಮ್ ಸಿಲ್ಚಾರ್ ಇನ್ ಅಸ್ಸಾಂ ಟು ಪೋರ್ಬಂದರ್ ಇನ್ ಗುಜರಾತ್. ಇಲ್ಲಿ ಪೂರ್ವದಲ್ಲಿ ಸಿಲ್ಚಾರ್ ಅಸ್ಸಾಂನ ಸಿಲ್ಚಾರ್ನಿಂದ ಪಶ್ಚಿಮದಲ್ಲಿ ಪೋರ್ಬಂದರ್ ಗುಜರಾತಿನ ಪೋರ್ಬಂದರನ್ನು ಕನೆಕ್ಟ್ ಮಾಡ್ತಕ್ಕಂಥದ್ದು ಇದು ಸೂಪರ್ ಹೈವೇಸ್. ಸೊ ಉತ್ತರದಲ್ಲಿ ಶ್ರೀನಗರದಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿಯವರೆಗೆ, ಪೂರ್ವದಲ್ಲಿ ಅಸ್ಸಾಂನ ಸಿಲ್ಚಾರ್ನಿಂದ ಗುಜರಾತಿನ ಪೋರ್ಬಂದರ್ವರೆಗೆ ಕನೆಕ್ಟ್ ಮಾಡ್ತಕ್ಕಂಥ ರಸ್ತೆಗಳನ್ನು ನಾವು ಸೂಪರ್ ಹೈವೇಸ್ ಅಂತಂದು ಹೇಳ್ಬಿಟ್ಟು ಕರಿತೀವಿ. ದೇ ಆಲ್ಸೋ ಕನೆಕ್ಟ್ ಮೆನಿ ಇಂಪಾರ್ಟೆಂಟ್ ಸಿಟೀಸ್, ಇಂಡಸ್ಟ್ರಿಯಲ್ ಸೆಂಟರ್ಸ್ ಆ್ಯಂಡ್ ಪೋರ್ಟ್ಸ್. ದ ಸೂಪರ್ ಹೈವೇಸ್ ಕನೆಕ್ಟ್ ಇಂಪಾರ್ಟೆಂಟ್ ಸಿಟೀಸ್, ಇಂಡಸ್ಟ್ರಿಯಲ್ ಸೆಂಟರ್ಸ್ ಆ್ಯಂಡ್ ಪೋರ್ಟ್ಸ್ ಬಂದರುಗಳನ್ನು ಇದು ಕನೆಕ್ಟ್ ಮಾಡುತ್ತೆ. ದ ಕನ್ಸ್ಟ್ರಕ್ಷನ್ ಆ್ಯಂಡ್ ಮೇಂಟೆನೆನ್ಸ್ ಆಫ್ ದೀಸ್ ರೋಡ್ಸ್, ದ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಆ್ಯಂಡ್ ಸೂಪರ್ ಹೈವೇಸ್, ದ ಕನ್ಸ್ಟ್ರಕ್ಷನ್ ಆ್ಯಂಡ್ ಮೇಂಟೆನೆನ್ಸ್ ಆಫ್ ದೀಸ್ ರೋಡ್ಸ್ ಈಸ್ ಅಂಡರ್ ದ ಕಂಟ್ರೋಲ್ ಆಫ್ ಸೆಂಟ್ರಲ್ ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ CPWD. ಅಂದರೆ PWD ಅಂತ ನಾವೇನು ಕರಿತೀವಿ, ಅದರ ಜೊತೆಗೆ ಸಿ ಸೇರಿಸ್ಕೊಂಡ್ರೆ ಸೆಂಟ್ರಲ್ ಸೆಂಟ್ರಲ್ ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ಗೆ ಈ ಒಂದು ರಸ್ತೆಗಳ ನಿರ್ಮಾಣ ಮತ್ತು ನಿರ್ವಹಣೆ ಎರಡೂ ಸೇರಿದೆ. ಇವು ಏನಾದರೂ ರಿಪೇರಿಗೆ ಬಂದರೆ ಅವುಗಳನ್ನು ರಿಪೇರಿ ಮಾಡ್ತಕ್ಕಂಥ ಮೇಂಟೈನ್ ಮಾಡ್ತಕ್ಕಂಥ ಜವಾಬ್ದಾರಿ ಕೇಂದ್ರ ಲೋಕೋಪಯೋಗಿ ಇಲಾಖೆಗೆ ಸೇರಿರ್ತಕ್ಕಂಥದ್ದು. ಲುಕ್ ಅಟ್ ದಿಸ್ ಪಿಕ್ಚರ್, ಇಟ್ ಇಸ್ ದ ಎಕ್ಸಾಂಪಲ್ ಫಾರ್ ಸೂಪರ್ ಹೈವೇಸ್ ಆ್ಯಂಡ್ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ರೋಡ್ ಪ್ರಾಜೆಕ್ಟ್. ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ರೋಡ್ ಪ್ರಾಜೆಕ್ಟ್ ಇಟ್ ಈಸ್ ಸ್ಟಾರ್ಟೆಡ್ ಫ್ರಮ್ ಡೆಲ್ಲಿ, ಜೈಪುರ್, ಉದಯ್ಪುರ್, ಅಹಮದಾಬಾದ್, ಸೂರತ್, ಮುಂಬೈ, ಕೋಲ್ಹಾಪುರ್, ಬೆಳಗಾಂ, ಬೆಂಗಳೂರು, ಚೆನ್ನೈ, ವಿಜಯವಾಡ, ಖರಗ್ಪುರ್, ಪೂರ್ನಿಯಾ, ಅಲಹಾಬಾದ್, ಕಾನ್ಪುರ್, ಆಗ್ರಾ, ಎಗೇನ್ ಇಟ್ ರೀಚ್ ಡೆಲ್ಲಿ. ಇನ್ ಸೂಪರ್ ಹೈವೇಸ್ ಇಟ್ಸ್ ರನ್ ಫ್ರಮ್ ಶ್ರೀನಗರ್ ಇನ್ ಜಮ್ಮು ಕಾಶ್ಮೀರ್ ಆ್ಯಂಡ್ ರೀಚ್ ಕನ್ಯಾಕುಮಾರಿ ಇನ್ ಸೌತ್. ಆ್ಯಂಡ್ ಹಿಯರ್ ಸಿಲ್ಚಾರ್ ಫ್ರಮ್ ಅಸ್ಸಾಂ ಟು ಕನೆಕ್ಟ್ ಪೋರ್ಬಂದರ್ ಇನ್ ಗುಜರಾತ್.
This is the superhighways. Next, another type of roads, national highways. National highways connect the state capitals, ports, towns, and cities of national importance. The roads which connect the state capitals, ports, towns, and cities of national importance is called national highway. Rajyad rajadhanigalannu, bandarugalannu, nagaragalannu, pattanagalannu, matte rashtriya pramukhyateyannu hondirthakkanta pramukha sthalagalannu besithakkanta rastegalannu naavu national highways anta helibittu karithivi. The construction and maintenance of national highways is under the control of National Highway Authority of India, NHAI. ಬಹುಶಃ ನಾವು ಬೆಂಗಳೂರು ರಸ್ತೆನಲ್ಲಿ ಹೋದಾಗ ಎಲ್ಲರೂ ಟೋಲ್ ಗೇಟಲ್ಲಿ ಇದನ್ನು ಹಾಕಿರ್ತಾರೆ NHAI ಅಂತ. NHAI ಅಂತಾರೆ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾ, ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರ, ಈ ಒಂದು ಪ್ರಾಧಿಕಾರ ಈ ಒಂದು ರಸ್ತೆಗಳ ನಿರ್ವಹಣೆ, ನಿರ್ಮಾಣ ಮತ್ತು ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. ದ ಮೇಂಟೆನೆನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಆ್ಯಂಡ್ ಮೇಂಟೆನೆನ್ಸ್ ಆಫ್ ನ್ಯಾಷನಲ್ ಹೈವೇ ಕಮ್ ಅಂಡರ್ ದ NHAI. ನೆಕ್ಸ್ಟ್ ಒನ್ ಸ್ಟೇಟ್ ಹೈವೇ. ಸ್ಟೇಟ್ ಹೈವೇ ಕನೆಕ್ಟ್ ದ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ವಿತ್ ಸ್ಟೇಟ್ ಕ್ಯಾಪಿಟಲ್ಸ್ ವಿತ್ ದ ನ್ಯಾಷನಲ್ ಹೈವೇಸ್. ಸ್ಟೇಟ್ ಹೈವೇ ಇಟ್ ಕನೆಕ್ಟ್ ದ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ವಿತ್ ಸ್ಟೇಟ್ ಕ್ಯಾಪಿಟಲ್. ರಾಜ್ಯದ ರಾಜಧಾನಿಯೊಂದಿಗೆ ಜಿಲ್ಲಾ ಕೇಂದ್ರಗಳನ್ನು ಬೆಸಿತಕ್ಕಂಥ ರಸ್ತೆಗಳನ್ನು ನಾವು ಸ್ಟೇಟ್ ಹೈವೇ ಅಂತ ಕರಿತೀವಿ. ದ ಸ್ಟೇಟ್ ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ ಲುಕ್ ಆಫ್ಟರ್ ದ ಕನ್ಸ್ಟ್ರಕ್ಷನ್ ಆ್ಯಂಡ್ ಮೇಂಟೆನೆನ್ಸ್ ಆಫ್ ದೀಸ್ ರೋಡ್ಸ್. ಇಲ್ಲಿ ಲೋಕೋಪಯೋಗಿ ಇಲಾಖೆ ಅಂತ ನಾವು ಕರಿತೀವಿ, PWD ಅಂತಂದೇಳಿ. ಆ PWD ಇಟ್ ಲುಕ್ ಆಫ್ಟರ್ ದ ಕನ್ಸ್ಟ್ರಕ್ಷನ್ ಆ್ಯಂಡ್ ಮೇಂಟೆನೆನ್ಸ್ ಆಫ್ ಸ್ಟೇಟ್ ಹೈವೇಸ್. ನೆಕ್ಸ್ಟ್ ಒನ್ ಡಿಸ್ಟ್ರಿಕ್ಟ್ ರೋಡ್ಸ್. ಡಿಸ್ಟ್ರಿಕ್ಟ್ ರೋಡ್ಸ್ ಕನೆಕ್ಟ್ ದ ತಾಲೂಕ್ ಹೆಡ್ ಕ್ವಾರ್ಟರ್ ವಿತ್ ದ ಸ್ಟೇಟ್ ಹೈವೇಸ್, ರೈಲ್ವೇಸ್ ಎಕ್ಸೆಟ್ರಾ. ಇಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ಗಳನ್ನು ಈ ಸ್ಟೇಟ್ ಹೈವೇ ಜೊತೆಗೆ ಲಿಂಕ್ ಕೊಡ್ತಕ್ಕಂಥ ರಸ್ತೆಗಳನ್ನು ನಾವು ಡಿಸ್ಟ್ರಿಕ್ಟ್ ರೋಡ್ಸ್ ಅಂತ ಕರಿತೀವಿ. ದ ಕನ್ಸ್ಟ್ರಕ್ಷನ್ ಆ್ಯಂಡ್ ಮೇಂಟೆನೆನ್ಸ್ ಆಫ್ ಡಿಸ್ಟ್ರಿಕ್ಟ್ ರೋಡ್ಸ್ ಬಿಲಾಂಗ್ಸ್ ಟು ಜಿಲ್ಲಾ ಪಂಚಾಯತ್. ಇದು ಜಿಲ್ಲಾ ಪಂಚಾಯತ್ಗಳು ಸೇರಿರ್ತಕ್ಕಂಥದ್ದು ಡಿಸ್ಟ್ರಿಕ್ಟ್ ರೋಡ್ಸ್. ನಾವು ಬಹುಶಃ ಏನಂತ ಕರಿತೀವಿ, MDR ಅಂತ ಹಾಕಿರ್ತಾರೆ. ಇಷ್ಟು ಮೈಲ್ ಸ್ಟೋನ್ ಮೇಲೆ MDR, ಮೇನ್ ಡಿಸ್ಟ್ರಿಕ್ಟ್ ರೋಡ್ಸ್ ಅಂತ. ಈ NH ಇದ್ರೆ NH ಅಂತ ಹಾಕಿರ್ತಾರೆ, ಅಥವಾ ಸ್ಟೇಟ್ ಹೈವೇ ಇದ್ರೆ SH ಅಂತ ಹಾಕಿರ್ತಾರೆ. ಸೊ SH ಅಂತ ಮೈಲ್ ಸ್ಟೋನ್ ಮೇಲೆ ಇತ್ತಂತಾರೆ, ಅದು ಸ್ಟೇಟ್ ಹೈವೇ, ಜಿಲ್ಲಾ ಸಾರಿ ರಾಜ್ಯ ಹೆದ್ದಾರಿ. MDR ಅಂತಂದರೆ ಮೇನ್ ಡಿಸ್ಟ್ರಿಕ್ಟ್ ರೋಡ್ಸ್, ಜಿಲ್ಲಾ ಪ್ರಮುಖ ರಸ್ತೆ ಅಂತ. ದೆ ಕಮ್ ಅಂಡರ್ ದ ಕಂಟ್ರೋಲ್ ಆಫ್ ಜಿಲ್ಲಾ ಪಂಚಾಯತ್. ನೆಕ್ಸ್ಟ್ ಒನ್ ವಿಲೇಜ್ ರೋಡ್ಸ್. ದೀಸ್ ರೋಡ್ಸ್ ಲಿಂಕ್ಸ್ ದ ವಿಲೇಜಸ್ ವಿತ್ ಒನ್ ಅನದರ್ ಟೌನ್ಸ್ ಆ್ಯಂಡ್ ಮಾರ್ಕೆಟ್ ಸೆಂಟರ್ಸ್. ಹಳ್ಳಿ ಹಳ್ಳಿಗಳನ್ನು ಬೆಸಿತಕ್ಕಂಥ ಅಥವಾ ಹಳ್ಳಿ ಹಳ್ಳಿಗಳನ್ನು ಲಿಂಕ್ ಕೊಡ್ತಕ್ಕಂಥದ್ದು, ಮತ್ತು ಹತ್ತಿರದ ನಗರಗಳು ಮತ್ತು ಮಾರುಕಟ್ಟೆಗಳನ್ನು ಸಂಪರ್ಕಿಸ್ತಕ್ಕಂಥ ರಸ್ತೆಗಳನ್ನು ವಿಲೇಜ್ ರೋಡ್ಸ್ ಅಂತಂದು ಹೇಳ್ಬಿಟ್ಟು ಕರಿತೀವಿ. ಮೋಸ್ಟ್ ಆಫ್ ಆಲ್ ವಿಲೇಜ್ ರೋಡ್ಸ್ ಆರ್ ಅನ್ಮೆಟಲ್ಡ್, ಬಟ್ ನೌ ಎಡೇಸ್ ಇಟ್ ಕನ್ವರ್ಟೆಡ್ ಆಸ್ ದ ದೆರ್ ಇಸ್ ದ ಅಟೆಂಪ್ಟ್ ಟು ಕನ್ವರ್ಟ್ ಮೆಟಲ್ ರೋ ಅನ್ಮೆಟಲ್ ರೋಡ್ ಇಂಟು ಮೆಟಲ್ ರೋಡ್ ಥ್ರೂ ದ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನಾ. ಬಟ್ ಅಟೆಂಪ್ಟ್ಸ್ ಆರ್ ಬೀಯಿಂಗ್ ಮೇಡ್ ಕನ್ವರ್ಟ್ ಇಂಟು ಮೆಟಲ್ ರೋಡ್ಸ್. ದ ಬಾರ್ಡರ್ ರೋಡ್ಸ್, ಇಟ್ ಈಸ್ ಒನ್ ಆಫ್ ದ ಟೈಪ್ಸ್ ಆಫ್ ರೋಡ್ಸ್ ಇನ್ ಇಂಡಿಯಾ, ವಿಚ್ ಆರ್ ಎಸ್ಪೆಷಲಿ ಯೂಸ್ಡ್ ಫಾರ್ ಡಿಫೆನ್ಸ್ ಪರ್ಪಸ್ ಆರ್ ಕಾಲ್ಡ್ ಬಾರ್ಡರ್ ರೋಡ್ಸ್. ದೇ ಆರ್ ಮೋಸ್ಟ್ಲಿ ಯೂಸ್ಡ್ ಫಾರ್ ಡಿಫೆನ್ಸ್ ಪರ್ಪಸ್. ಈ ರಕ್ಷಣಾ ಉದ್ದೇಶಕ್ಕಾಗಿ ಇವುಗಳನ್ನು ಬಳಕೆ ಮಾಡ್ಕೊಳ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ದ ಕನ್ಸ್ಟ್ರಕ್ಷನ್ ಆ್ಯಂಡ್ ಮೇಂಟೆನೆನ್ಸ್ ಆಫ್ ಬಾರ್ಡರ್ ರೋಡ್ಸ್ ಕಮ್ ಅಂಡರ್ ದ ಬಾರ್ಡರ್ ರೋಡ್ ಡೆವಲಪ್ಮೆಂಟ್ ಅಥಾರಿಟಿ, BRDA. ಬಾರ್ಡರ್ ರೋಡ್ ಡೆವಲಪ್ಮೆಂಟ್ ಅಥಾರಿಟಿ ಇದರ ಒಂದು ನಿರ್ಮಾಣ ಮತ್ತು ನಿರ್ವಹಣೆ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೈನ್ ಅಬೌಟ್ ರೈಲ್ವೇ ಟ್ರಾನ್ಸ್ಪೋರ್ಟ್. ಇಂಪಾರ್ಟೆನ್ಸ್ ಆಫ್ ರೈಲ್ವೇ ಟ್ರಾನ್ಸ್ಪೋರ್ಟ್ ಆರ್ ಅಕೌಂಟ್ ಆಫ್ ರೈಲ್ವೇ ಟ್ರಾನ್ಸ್ಪೋರ್ಟ್. ಇಲ್ಲಿ ಈ ರೈಲ್ವೇ ಟ್ರಾನ್ಸ್ಪೋರ್ಟ್ನ ಒಂದು ಪ್ರಾಮುಖ್ಯತೆ ಏನು ಅಂತ ನಾವು ನೋಡಿದರೆ, ರೈಲ್ವೇಸ್ ಆರ್ ದ ಅದರ್ ಇಂಪಾರ್ಟೆಂಟ್ ಮೋಡ್ ಆಫ್ ಲ್ಯಾಂಡ್ ಟ್ರಾನ್ಸ್ಪೋರ್ಟ್. ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಮೋಡ್ ಆಫ್ ಲ್ಯಾಂಡ್ ಟ್ರಾನ್ಸ್ಪೋರ್ಟ್. ದೇ ಆರ್ ವೆರಿ ಯೂಸ್ಫುಲ್ ಟು ಕ್ಯಾರಿ ಹೆವಿ ಗೂಡ್ಸ್
and large number of passengers over a long distance. It is very useful to carry heavy goods, but it is not easy in trucks, bus, and car others. But the heavy goods are carried by railways very easily, and also it carry the large number of passengers over a long distance. ತುಂಬ ದೀರ್ಘವಾಗಿರ್ತಕ್ಕಂಥ ಸ್ಥಳಗಳನ್ನು, ದೀರ್ಘವಾಗಿರ್ತಕ್ಕಂಥ ಅಂತರವನ್ನು ಹೊಂದಿರತಕ್ಕಂಥ ಸ್ಥಳಗಳಿಗೆ ದೊಡ್ಡ ಸಂಖ್ಯೆಯಲ್ಲಿ ಪ್ರಯಾಣಿಕರನ್ನು ಮತ್ತು ಸರಕುಗಳನ್ನು ಸಾಗಿಸಲಿಕ್ಕೆ ರೈಲ್ವೆ ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು. ದೆ ಪ್ಲೇ ಆನ್ ಇಂಪಾರ್ಟೆಂಟ್ ರೋಲ್ ಇನ್ ದ ಡೆವಲಪ್ಮೆಂಟ್ ಆಫ್ ಅಗ್ರಿಕಲ್ಚರ್ ಇಂಡಸ್ಟ್ರಿ ಆ್ಯಂಡ್ ಎಕಾನಮಿ ಆಫ್ ದ ಕಂಟ್ರಿ. ಇಲ್ಲಿ ದೇಶದ ಒಂದು ಅರ್ಥವ್ಯವಸ್ಥೆಯ ಬೆಳವಣಿಗೆ ಆ್ಯಂಡ್ ದ ಇಂಡಸ್ಟ್ರಿ ಮತ್ತು ಅಗ್ರಿಕಲ್ಚರ್ ವ್ಯವಸಾಯ ಮತ್ತು ಕೈಗಾರಿಕೆ ಒಟ್ಟಾರೆ ದೇಶದ ಸರ್ವತೋಮುಖ ಅಭಿವೃದ್ಧಿಯ ಬೆಳವಣಿಗೆಯ ದೃಷ್ಟಿಯಿಂದ ಇದು ತುಂಬ ಅಮೂಲ್ಯವಾಗಿರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಆಲ್ಸೋ ದ ಟ್ರೈನ್ ಆರ್ ರೈಲ್ವೇ ಹೆಲ್ಪ್ ಟು ಎಕ್ಸ್ಪ್ಯಾಂಡ್ ಟ್ರೇಡ್ ಆ್ಯಂಡ್ ಟೂರಿಸಮ್. ಇಟ್ ಹೆಲ್ಪ್ಸ್ ಟು ಎಕ್ಸ್ಪ್ಯಾಂಡ್ ಟ್ರೇಡ್ ಆ್ಯಂಡ್ ಟೂರಿಸಮ್. ದೇಶದ ಒಂದು ಪ್ರವಾಸೋದ್ಯಮದ ಬೆಳವಣಿಗೆ ರೈಲ್ವೆಯನ್ನು ಅವಲಂಬಿಸಿದೆ. ಅದೇ ರೀತಿ ದೇಶದ ಒಂದು ವಾಣಿಜ್ಯ ವ್ಯಾಪಾರ ಮತ್ತು ವಾಣಿಜ್ಯ ಏನಿದೆ ಇದು ಸಹ ರೈಲ್ವೆಯನ್ನು ಅವಲಂಬಿಸಿದೆ. ಡಿಯರ್ ಸ್ಟೂಡೆಂಟ್ಸ್, ಡೂ ಯು ನೋ ಇನ್ ಇಂಡಿಯಾ ದ ರೈಲ್ವೇಸ್ ವರ್ ಕನ್ಸ್ಟ್ರಕ್ಟೆಡ್ ಡ್ಯೂರಿಂಗ್ ದ ಬ್ರಿಟಿಷ್ ಪೀರಿಯಡ್ ಫಾರ್ ದ ಕನ್ವೀನಿಯಂಟ್ ಟ್ರಾನ್ಸ್ಪೋರ್ಟ್ ಆಫ್ ರಾ ಮೆಟೀರಿಯಲ್ ಆ್ಯಂಡ್ ದ ಮೂವ್ಮೆಂಟ್ ಆಫ್ ಆರ್ಮಿ ಫ್ರಮ್ ಒನ್ ಪ್ಲೇಸ್ ಟು ಅನದರ್. ಇಲ್ಲಿ ಭಾರತದಲ್ಲಿ ರೈಲ್ವೆಯ ಒಂದು ನಾವು ಬೆಳವಣಿಗೆಯನ್ನು ನಾವು ನೋಡೋದಾದರೆ ಬ್ರಿಟಿಷರು ತಮ್ಮ ಸೈನ್ಯವನ್ನು ಭಾರತದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಸುಲಭವಾಗಿ ಸಾಗಿಸ್ಲಿಕ್ಕೆ ಮತ್ತು ಭಾರತದಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ಕಚ್ಚಾ ವಸ್ತುಗಳನ್ನು ಇಂಗ್ಲೆಂಡ್ಗೆ ರವಾನೆ ಮಾಡಲಿಕ್ಕೆ ಅವರಿಗೆ ಈ ಒಂದು ರೈಲುಗಳ ಅವಶ್ಯಕತೆ ಇತ್ತು. ಹಾಗಾಗಿ ಭಾರತದಲ್ಲಿ ರೈಲುಗಳನ್ನು ಅವರು ಪರಿಚಯಿಸಿ ಅದನ್ನು ಅಭಿವೃದ್ಧಿಗೊಳಿಸಿದರು. ದ ಫಸ್ಟ್ ರೈಲ್ವೆ ಲೈನ್ ವಾಸ್ ಲೇಡ್ ಬಿಟ್ವೀನ್ ಬಾಂಬೆ ಆ್ಯಂಡ್ ಥಾಣೆ ಇನ್ 1853. The first railway line was laid between Bombay and Thane in 1853. ಈ ಬಾಂಬೆ ಮತ್ತು ಥಾಣದ ಮಧ್ಯೆ 1853ರಲ್ಲಿ ಮೊಟ್ಟ ಮೊದಲ ರೈಲ್ವೆ ಹಳಿಯನ್ನು ಹಾಕಲಾಯಿತು. ಸೊ ದ ಫಸ್ಟ್ ರೈಲ್ವೆ ಲೈನ್ ವಾಸ್ ಲೇಡ್ ಬಿಟ್ವೀನ್ ಬಾಂಬೆ ಆ್ಯಂಡ್ ಥಾಣೆ ಇನ್ 1853. ಫಾರ್ ದ ನೆಕ್ಸ್ಟ್ ಇಯರ್ ಇನ್ 1854 The railway line was laid between Kolkata to Raniganj. Kolkata and Raniganj. In 1864, the British government laid another railway line between Chennai to Arakkonam in Tamil Nadu. So, the first railway line was laid between Bombay and Thane in 1853. It is very important for the examination purpose. Railways form the largest public sector undertaking in India. Dear students, do you know it is very important? The railway form the largest public sector undertaking by the central government of India. It have a network of about 7031 stations and a length of 64,015 kilometers. 64,015 ಕಿಲೋಮೀಟರ್ ಉದ್ದದ ರೈಲ್ವೆ ಹಳಿಯನ್ನು ಹಾಕಲಾಗಿದೆ. ಸುಮಾರು 7031 ರೈಲ್ವೆ ಸ್ಟೇಷನ್ ಭಾರತದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ದ ಹೋಲ್ ರೈಲ್ವೆ ಡಿಪಾರ್ಟ್ಮೆಂಟ್ ಡಿವೈಡೆಡ್ ಇಂಟು 17 ಝೋನ್ಸ್, 17 ವಲಯಗಳಾಗಿ ಇದನ್ನು ವಿಂಗಡಣೆಯನ್ನು ಮಾಡಿದ್ದಾರೆ. ಮೆನಿ ಸ್ಟೆಪ್ಸ್ ಆರ್ ಟೇಕನ್ ಟು ಪ್ರೊವೈಡ್ ಕಂಫರ್ಟಬಲ್ ಆ್ಯಂಡ್ ಸೇಫ್ ರೈಲ್ವೆ ಟ್ರಾವೆಲ್ಸ್. ಇತ್ತೀಚಿನ ದಿನಗಳಲ್ಲಿ ಬಹು ಮುಖ್ಯವಾಗಿರ್ತಕ್ಕಂಥ ಸುಧಾರಣೆಗಳನ್ನು ಈ ಒಂದು ರೈಲ್ವೆ ಇಲಾಖೆಯಲ್ಲಿ ತರೋದ್ರ ಮೂಲಕ ರೈಲ್ವೆಯನ್ನು ಆದಷ್ಟು ಲಾಭದಾಯಕ ಉದ್ಯಮವನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಸರ್ಕಾರ ಪ್ರಯತ್ನ ಪಡ್ತಾ ಇದೆ. ಡಿಯರ್ ಸ್ಟೂಡೆಂಟ್ಸ್, ನೌ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೈನ್ ಅನದರ್ ಮೋಡ್ ಆಫ್ ರೋಡ್ ಟ್ರಾನ್ಸ್ಪೋರ್ಟ್, ದಟ್ ಈಸ್ ಪೈಪ್ಲೈನ್ಸ್. ಇಟ್ ಈಸ್ ದ ನ್ಯೂ ಮೋಡ್ ಆಫ್ ಲ್ಯಾಂಡ್ ಟ್ರಾನ್ಸ್ಪೋರ್ಟ್. ಇದು ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂಥದ್ದು. Pipelines are laid under the earth's surface. The pipeline
ಭೂಮಿಯ ಒಳಗಡೆ ಮಾಡ್ತಕ್ಕಂಥದ್ದನ್ನು, ಭೂಮಿಯ ಒಳಗೂ ಭೂಮಿಯ ಹೊರಗೂ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಆದರೆ ಭೂಮಿಯ ಒಳಗೆ ತಾಣತಕ್ಕಂಥದ್ದು ಅತ್ಯಂತ ಸೇಫ್ ಆಗಿರ್ತಕ್ಕಂಥದ್ದು. ದೇ ಆರ್ ಮೋಸ್ಟ್ ಯೂಸ್ಡ್ ಟು ಟ್ರಾನ್ಸ್ಪೋರ್ಟ್ ಕ್ರೂಡ್ ಆಯಿಲ್ ಫ್ರಮ್ ಆಯಿಲ್ ಫೀಲ್ಡ್ ಟು ರಿಫೈನರೀಸ್, ನ್ಯಾಚುರಲ್ ಗ್ಯಾಸ್ ಆ್ಯಂಡ್ ಮಿನರಲ್ ಸ್ಲರಿ. ಇದನ್ನು ಯಾಕೆ ಪೈಪ್ಲೈನ್ ಮಾಡ್ತಾರಪ್ಪ ಅಂತಂದರೆ, ಈ ಒಂದು ಕ್ರೂಡ್ ಆಯಿಲ್ ಅಂದರೆ ಕಚ್ಚಾ ಎಣ್ಣೆಯನ್ನು ಎಲ್ಲಿ ಆ ಒಂದು ಆಯಿಲ್ ಫೀಲ್ಡಿಂದ ಉತ್ಪಾದನೆ ಆಗ್ತಕ್ಕಂಥ ಕಚ್ಚಾ ಎಣ್ಣೆಯನ್ನು ಈ ರಿಫೈನರಿ ಕೇಂದ್ರಗಳಿಗೆ ಅಂದರೆ ಸಂಸ್ಕರಣೆ ಎಲ್ಲಿ ಮಾಡ್ತಾರೋ ಅಂತ ರಿಫೈನರಿ ಕೇಂದ್ರಗಳಿಗೆ ತರಲಿಕ್ಕೆ, ಮತ್ತು ನ್ಯಾಚುರಲ್ ಗ್ಯಾಸನ್ನು ಸುಲಭವಾಗಿ ಸಾಗಿಸ್ಲಿಕ್ಕೆ, ಜೊತೆಗೆ ಈ ಒಂದು ಕೈಗಾರಿಕೆಗಳಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಸ್ಲರಿ ಏನಿದೆ, ಮಿನರಲ್ಲು, ಈ ಮಿನರಲ್ ಸ್ಲರಿಯನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸ್ಲಿಕ್ಕೆ ಈ ಪೈಪ್ಲೈನನ್ನು ಯೂಸ್ ಮಾಡ್ತಾರೆ. ದ ಟೋಟಲ್ ಲೆಂತ್ ಆಫ್ ಪೈಪ್ಲೈನ್ ಇನ್ ಇಂಡಿಯಾ ಈಸ್ 35,676 ಕಿಲೋಮೀಟರ್. ಭಾರತದಲ್ಲಿರ್ತಕ್ಕಂಥ ಒಟ್ಟು ಪೈಪ್ಲೈನ್ ಉದ್ದದ ಸಂಖ್ಯೆ ಉದ್ದ ಎಷ್ಟಿದೆಯಪ್ಪ ಅಂತಾರೆ, 35,676 ಕಿಲೋಮೀಟರ್ ಪೈಪ್ಲೈನನ್ನು ಭಾರತದಲ್ಲಿ ಹಾಕಿದ್ದೀವಿ.